ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ ಟ್ಯಾಪ್ನಲ್ಲಿ ಮಾತ್ರ. ಅಲ್ಲ, ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಾ ಇದ್ದಾನೆ ಅಂದ್ರೆ ಬೈದು ಕಳಿಸ್ಬೇಕಿತ್ತು, ಅದು ಬಿಟ್ಟು ಸಂಧಾನ ಮಾಡ್ತಾ ನಿಂತಿದ್ದೀರಾ? ನನ್ನ ಮಗ ತಬ್ಕೊಂಡ್ರು ಅವಳು ದೂರ ತಳದೆ ಹಾಗೆ ನಿಂತಿದ್ದಾಳಲ್ಲ, ಏನಿದ್ರೆ ಅರ್ಥ? ತುಳ್ಸಿನೇ ಹೋಗಿ ಏನ್ ತಪ್ಕೊಂಡಿರ್ಲಿಲ್ಲ, ನಿಮ್ ಮಗನೇ ಬಿಡ್ಸಿದ್ರು ಬಿಡ್ಸಕ್ ಆಗದೆ ಇರೋ ಅಷ್ಟು ಗಟ್ಟಿಯಾಗಿ ತಪ್ಕೊಂಡಿದ್ದ. ಯಾಕೆ ಬಂದಾಗ ನಿಮ್ ಕಣ್ಣಿಗೆ ಕಾಣಿಸ್ಲಿಲ್ವಾ? ಕಾಣಿಸ್ತು, ಚೆನ್ನಾಗೆ ಕಾಣಿಸ್ತು. ಅವಳ ಕತ್ತಲಿರೋ ತಾಳಿ, ಕತ್ತಲಿ ತಾಳಿ ಇದೆ ಅಂತ ಇಷ್ಟೆಲ್ಲ ಮೆರಿತಾ ಇದೆಯಲ್ಲ, ಇಷ್ಟಲ್ಲೇ ಆ ತಾಳಿನ ಕಿತ್ತಾಕ್ತಿ ನೋಡ್ತಾ ಇರೋ. ಅಪ್ಪ ಏನಪ್ಪ ಮಾತಾಡ್ತಾ ಇದೀಯ ನೀನು? ಅವಳು ನನ್ನ ಹೆಂಡತಿಯಪ್ಪ. ಮಾವ, ಅವಳು ನಿನ್ ಹೆಂಡತಿ ಅಲ್ಲ, ನಿನ್ ಹೆಂಡತಿ ಕೀರ್ತಿ. ಏಯ್ ಬಾಯ್ ಮುಚ್ಚೋ, ಯಾವ ಕೀರ್ತಿನೂ ಬೇಡ, ಯಾವ ಪ್ರತಿಷ್ಠೆನೂ ಬೇಡ. ನನಗೆ ನನ್ನ ತುಳ್ಸಿನೇ ಬೇಕು. ಆ ತಾಳಿ ಅವಳ ಕುತ್ತಿಗೆಯಲ್ಲೇ ಇರು. ಮಗನೇ, ಕುಡ್ದ ಮತ್ತಲ್ಲಿ ನೀನೇನೇನು ಮಾತಾಡ್ತಾ ಇದ್ದೆ ಅಂತ ನಿನಗೆ ಗೊತ್ತಾಗ್ತಾ ಇಲ್ಲ. ಬಾಯಿ ಮುಚ್ಕೊ, ಸುಮ್ಮನೆ ನಿಂತ್ಕೊಳ್ಳೋ. ಏ ಅಪ್ಪ ನೀನು ಸುಮ್ಮನೆರಪ್ಪ, ನಾನೇನಾದರೂ ಬಂದರೆ ನನ್ನ ಬಂಗಾರಿನ ಕರ್ಕೊಂಡೇ ಬರೋದು. ಅವಳೇನಂದ್ಲು ಗೊತ್ತಾ, ನಿಂಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ರೆ ನಿಮ್ಮಪ್ಪನ ಮುಂದೆ ತಗೊಂಡೋಗಿ ನಿಲ್ಲಿಸು ಅಂದನ್ಲು. ನಾನೇ ನಿನ್ನ ಹೆಂಡತಿ, ನನ್ನನ್ನು ಬಿಟ್ಟು ಬೇರೆ ಯಾರು ಬೇಡ ಅಂತ ಹೇಳು ಅಂತಂದ್ಲು. ನಾನು ಸರಿ ಹೇಳೋಣ ಅಂತ ಕರ್ಕೊಂಬರೋಣ ಅಂತಿದ್ದೆ, ಅಷ್ಟರಲ್ಲೇ ನೀನೇ ಬಂದೆ. ಹ್ಞೂ